ಹಾಯ್ ಹಲೋ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತು ಬೆಲ್ಲದ ಕ್ಯಾಂಡಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮೊದಲು ಈ ಬೆಲ್ಲದ ಕ್ಯಾಂಡಿಯ ಉಪಯೋಗ ಏನು ಅಂತ ಹೇಳ್ತೀನಿ. ಈ ಬೆಲ್ಲದ ಕ್ಯಾಂಡಿ ತುಂಬ ಹಳೆ ಕಾಲದಿಂದ ಬಂದಿರುವಂಥದ್ದು. ಇದರಿಂದ ಗಂಟ್ಲು ಕೆರ್ತಾ ಇದ್ರೆ ಅಥವಾ ಶೀತ ತುಂಬ ಕೆಮ್ಮಿದ್ರೆ ಇದನ್ನ ತಿಂದರೆ ತಕ್ಷಣಕ್ಕೆ ಆರಾಮಾಗುತ್ತೆ. ಬನ್ನಿ ಇದನ್ನ ಹೇಗೆ ಮಾಡೋದು, ಇದಕ್ಕೆ ಏನು ಬೇಕು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ 1/4 kg ಬೆಲ್ಲ ತಗೊಂಡಿದ್ದೀನಿ, ಒಣಶುಂಠಿ, ಕಾಳು ಮೆಣಸಿನ ಕಾಳು, ಆಮೇಲೆ ಲವಂಗ, ಆಮೇಲೆ ಒಣ ಅರಿಶಿಣದ ಕೋಡ್ ಇರ್ತಾರಲ್ವ ಅದು. ಇದನ್ನೆಲ್ಲ ಪುಡಿ ಮಾಡ್ಕೊಳ್ಬೇಕು. ಒಣಶುಂಠಿ, ಲವಂಗ ಮತ್ತು ಕಾಳು ಮೆಣಸಿದೆ ಅಲ್ವಾ, ಅದನ್ನೆಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಇವಾಗ ಪಾಕ ಮಾಡ್ಕೊಳ್ಬೇಕು. ಪಾಕ ಮಾಡ್ಕೊಳ್ಳಿಕ್ಕೆ ಒಂದು ಕಡಾಯಿಗೆ ಬೆಲ್ಲ ಹಾಕೊಂಡು ಸ್ವಲ್ಪ ನೀರು ಹಾಕೊಳ್ಳಿ ಅಷ್ಟೇ, ತುಂಬ ನೀರಲ್ಲ, ಸ್ವಲ್ಪ ನೀರು ಹಾಕೊಂಡು ಪಾಕ ಬರ್ಸ್ಕೊಳ್ಬೇಕು. ನೋಡಿ ಇವಾಗ ಪೂರ್ತಿ ಮೆಲ್ಟ್ ಆಗಿದೆ ಬೆಲ್ಲ. ನೋಡಿ ಬೆಲ್ಲ ಕರೆಕ್ಟ್ ಹದಕ್ಕೆ ಬಂದಿದೆ ಅಂತ ಒಂದು ಬೌಲಿಗೆ ನೀರು ಹಾಕಿ ಅದಕ್ಕೆ ಆ ಪಾಕ ಹಾಕೊಳ್ಬೇಕು, ಅವಾಗ ಗೊತ್ತಾಗುತ್ತೆ. ನೋಡಿ ಇವಾಗ ಆಗಿಲ್ಲ, ಮತ್ತೊಮ್ಮೆ ನೋಡಬೇಕು. ನೋಡಿ ಇವಾಗ ಹಾಕೊಳ್ತಾ ಇದ್ದೀನಿ. ನೋಡಿ ನೋಡಿ ಅದು ಉಂಡೆ ಕಟ್ಟಕ್ಕೆ ಬರ್ಬೇಕು. ನೋಡಿ ಈ ತರ ಬಾಲ್ ಮಾಡಕ್ ಬಂದ್ರೆ ಇವಾಗ ರೆಡಿ ಆಗಿದೆ ಪಾಕ, ಅಂದ್ರೆ ಕರೆಕ್ಟ್ ಪಾಕ ಬಂದಿದೆ ಅಂತ. ಇವಾಗ ಆವಾಗಲೇ ಮಾಡ್ಕೊಂಡಿರೋ ಪುಡಿ ಇದೆ ಅಲ್ವಾ, ಅದನ್ನ ಹಾಕೊಳ್ಬೇಕು. ಇವಾಗ ಅರಿಶಿಣ ಪುಡಿ ಸಹ ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾನಿನ್ನ ಗ್ಯಾಸ್ ಆಫ್ ಮಾಡಲಿಲ್ಲ. ಚೆನ್ನಾಗಿ ಎಲ್ಲನೂ ಮಿಕ್ಸ್ ಆದ್ಮೇಲೆ ಗ್ಯಾಸ್ ಆಫ್ ಮಾಡ್ಕೊಳ್ಬೇಕು. ಲೋ ಫ್ಲೇಮಲ್ಲಿ ಇಡಬೇಕು, ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ. ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ಒಂದು ಪಾತ್ರೆ ಅಥವಾ ಏನಾದ್ರೂ ಒಂದು ಪ್ಲೇಟ್ ಇದ್ರೆ ಅದಕ್ಕೆ ಎಣ್ಣೆ ಸಾಕೊಂಡು ಅದಕ್ಕೆ ಹಾಕ್ಬಿಡಿ. ತಣಿಯೋಕೆ ಇಟ್ಬಿಡ್ಬೇಕು. ಅದನ್ನ ಸ್ವಲ್ಪ ಕೂಲ್ ಆಗಬೇಕು. ನೋಡಿ ಇವಾಗ ಕೂಲ್ ಆಗಿದೆ. ಇವಾಗ ಈ ತರ ಚಿಕ್ಕ ಚಿಕ್ಕ ಬಾಲ್ ತರ ಮಾಡ್ಕೊಂಡು ಇಡ್ಬೋದು, ಇಲ್ಲಾಂದ್ರೆ ಪೀಸ್ ಮಾಡ್ಕೊಂಡು ಇಡ್ಬೋದು. ಇದು ತುಂಬಾ ಅಂದ್ರೆ ತುಂಬಾ ಒಳ್ಳೇದು. ಕೆಮ್ಮು ತುಂಬಾ ಇದೆ ಅಂತ ಹೇಳಿದ್ರೆ ಇದನ್ನ ತಗೊಂಡ್ರೆ ತಕ್ಷಣಕ್ಕೆ ತುಂಬಾ ರಿಲೀಫ್ ಸಿಗುತ್ತೆ ನಮ್ಗೆ. ಇಲ್ಲಾಂದ್ರೆ ನೋಡಿ ಈ ತರ ಚಾಕ್ಲೇಟ್ ತರನು ಮಾಡ್ಕೊಳ್ಬಹುದು. ಇದನ್ನ ತುಂಬಾ ಟೈಮ್ ಸ್ಟೋರ್ ಮಾಡ್ಕೊಳ್ಬಹುದು. ಒಂದು 2 ರಿಂದ 3 ದಿನದ ತನಕ ಸ್ಟೋರ್ ಮಾಡ್ಕೊಳ್ಬಹುದು. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಿ. ನಾನು ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿ ತನಕ